ಚಿಕ್ಕೋಡಿ ತಾಲೂಕಿನ ಕೋಥಳಿಯ ಶ್ರೀ ವೆಂಕಟೇಶ್ ಅರ್ಬನ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಮುಖ್ಯ ಕಚೇರಿ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ನವೆಂಬರ್ 8ರಂದು ಜರುಗಲಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಸುರೇಂದ್ರ ಕುಂಭೋಜೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಚಿಕ್ಕೋಡಿ ತಾಲೂಕಿನ ಕೋಥಳಿಯ ಶ್ರೀ ವೆಂಕಟೇಶ್ ಅರ್ಬನ್ ಕೋಆಪ್ ಕ್ರೆಡಿಟ್ ಸೊಸೈಟಿಯ ಮುಖ್ಯ ಕಚೇರಿ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ನವೆಂಬರ್ 8ರಂದು ಜರುಗಲಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಸುರೇಂದ್ರ ಕುಂಭೋಜೆ ತಿಳಿಸಿದರು. ಸಂಸ್ಥೆಯ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಂದನೀಯ ಜೀನಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿ, ಸೋಂದಾ ಜೈನ ಮಠದ ಭಟ್ಟಾಕಲಂಕ ಭಟ್ಟಾರಕ ಭಟ್ಟಾಚಾರ್ಯ ಸ್ವಾಮೀಜಿ, ಚಿಂಚಣಿಯ ಅಲ್ಲಮಪ್ರಭು ಸ್ವಾಮೀಜಿ, ಚಿಕ್ಕೋಡಿಯ ಸಂಪಾದನಾ ಸ್ವಾಮೀಜಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಶಾಸಕ ಗಣೇಶ್ ಹುಕ್ಕೇರಿ, ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ಸಹಕಾರಿ ಮುಖಂಡರಾದ ರಾವ್ಸಾಹೇಬ್ ಪಾಟೀಲ್, ಕಲ್ಲಪ್ಪ ಮೇಗಣ್ಣವರ್ ಸೇರಿದಂತೆ ಮಾಜಿ ಶಾಸಕರು, ವಿವಿಧ ಸಹಕಾರಿ ಸಂಸ್ಥೆಗಳ ಮುಖ್ಯಸ್ಥರು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ನಮ್ಮ ಸಂಸ್ಥೆಯು 1996ರಲ್ಲಿ ಸ್ಥಾಪನೆಯಾಗಿದೆ. ಮೊದಲ ಬಾರಿಗೆ 3.5 ಲಕ್ಷ ನಮ್ಮ ಷೇರು ಬಂಡವಾಳ ಇತ್ತು. ಅದು ಈಗ 15 ಕೋಟಿ ಅಷ್ಟು ಠೇವಣಿಗಳಾಗಿವೆ ಮತ್ತು 8.5 ಕೋಟಿ ಅಷ್ಟು ಲೋನ್ ಕೊಟ್ಟಿವಿ. 8 ಕೋಟಿ 25 ಲಕ್ಷ ಇನ್ವೆಸ್ಟ್ ಮಾಡಿದ್ದೀವಿ. ಮತ್ತು ನಮ್ಮ ಈ ವರ್ಷದ ಲಾಭ 34,33,600 ಅಷ್ಟಾಗಿದೆ. ಮತ್ತು ಪ್ರತಿ ವರ್ಷ ನಾವು 15% ಹಂಗೆ ಡಿವಿಡೆಂಡ್ ಕೊಡ್ತೀವಿ. ಮತ್ತು ನಮ್ಮ ಆಡಿಟ್ ವರ್ಗ ಯಾವತ್ತು ಅವರ್ಗದಲ್ಲಿದೆ. ಮತ್ತು ನಮ್ಮ 2 ಬ್ರ್ಯಾಂಚ್ಗಳಿವೆ, ಒಂದು ಚಿಕ್ಕೋಡಿ ಮತ್ತೊಂದು ಸಂಕನವಾಡಿಯಲ್ಲಿ ಬ್ರ್ಯಾಂಚ್ಗಳು ಮಾಡಲಾಗಿದೆ. ಮತ್ತು ಈ 23 ವರ್ಷಗಳ ನಂತರ ನಮ್ಮ ಈ ಬಿಲ್ಡಿಂಗ್ ಹೊಸ ಸ್ವಂತ ಕಟ್ಟಡ ಓಪನಿಂಗ್ ಮಾಡ್ತಾ ಇದ್ದೀವಿ. 23 ವರ್ಷ ನಂತರ ಇದು ಆಗ್ತಾ ಇದೆ. ಮತ್ತು ಇನ್ನು ಮುಂದೆ ಹಿಂಗೆ ಜಾಸ್ತಿ ನಾವು ಬೆಳೆ ಅಂತೇಳಿ ತಮ್ಮೆಲ್ಲರಿಗೆ, ಸದಸ್ಯರಿಗೆ ಹಾಗೂ ಜನರಿಗೆ ನಾನು ಕಳಕಳಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅಶೋಕ್ ಪಾಟೀಲ್, ಅಪಸಾಬ್ ಮಹಾಜನ್, ಹುಮಾಯೂನ್ ಸಣದಿ, ಕಲ್ಗೌಡ ಭಬಗೌಡ, ಸಂಸ್ಥೆಯ ಪ್ರಧಾನ ವ್ಯವಸ್ಥಾಪಕರಾದ ಮಹಾವೀರ್ ಚೌಗ್ಲೆ, ಶಾಖಾ ವ್ಯವಸ್ಥಾಪಕರಾದ ಪ್ರವೀಣ್ ಚೌಗ್ಲೆ, ಅನಿಲ್ ಬಸನ್ನವರ್ ಉಪಸ್ಥಿತರಿದ್ದರು.